ವೀಕ್ಷಕರೇ, ಇಂದಿನ ನ್ಯೂಸ್ಗೆ ಸ್ವಾಗತ. ನಾನು ಶಕುಂತಲಾ ಗೌಡ. ಕಲಬುರಗಿ ನಗರದ ಬಿಲ್ಗುಂದಿ ವೃತ್ತದಲ್ಲಿ ಬಸವಸೇನೆ ಹಾಗೂ ಆರ್ಎಚ್ ಗ್ರೂಪ್ಸ್ ಬಳಗದಿಂದ ಬಸವಣ್ಣನವರ ಪುತ್ಥಳಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರು. 886ನೇ ಬಸವ ಜಯಂತಿ ಪ್ರಯುಕ್ತ ಜಿಲ್ಲೆಯಲ್ಲಿ ಅನ್ನ ಸಂತರ್ಪಣೆ, ಅನಾಥ ಮತ್ತು ಅಂಧ ಬಾಲಕ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ವಿತರಣೆ ಮತ್ತು ಸಾಯಂಕಾಲ ಬಸವಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಲಾಯಿತು. ಎಚ್ಕೆಇ ಸಂಸ್ಥೆಯ ಅಧ್ಯಕ್ಷರಾದ ಭೀಮಾಶಂಕರ್ ಬಿಲ್ಗುಂದಿ, ಅಶೋಕ್ ಹೊನ್ನಳ್ಳಿ, ರವಿ ಹೊನ್ನೋಳಿ, ರಾಹುಲ್ ಹೊನ್ನೋಳಿ ಅವರು ಬಸವ ಧ್ವಜ ತೋರಿಸಿ ಮೆರವಣಿಗೆಯನ್ನು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಸವ ಸೇನೆ ಮತ್ತು ಆರ್ಎಚ್ ಗ್ರೂಪ್ ಎಲ್ಲ ಸದಸ್ಯರು, ಗೆಳೆಯರು ಈ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು. ಇಸ್ವಿಯದೆ ಇವತ್ತು ಏನದ ಅಂತಂದ್ರೆ ನಮ್ಮ ಧರ್ಮದ ಬಸವಣ್ಣನ ಶರಣರು ಅಂತಂದರೆ ಯಾವುದೋ ಜಾತಿ ಇರೋಂಗಿಲ್ಲ, ಏನೂ ಇರೋಂಗಿಲ್ಲ. ಸೋಷಿಯಲ್ ಜಸ್ಟಿಸ್ ಏನನ್ನ ಕೊಟ್ಟಿದ್ದದ ಎಲ್ಲರಿಗೆ. ಇವತ್ತೇನು ವುಮೆನ್ಸ್ ಎಂಪವರ್ಮೆಂಟ್ ಅಂತೂ ಏನದಲ್ಲ, ಅವರೇ ಬಸವಣ್ಣವ್ರು ಮಾಡಿದರು. ಇವತ್ತೇನದ ಫಸ್ಟ್ ಟೈಮ್ 12ನೇ ಶಶಮಾನದಲ್ಲಿ ಅವರೇನದ ಅಂತಂದ್ರೆ ಹನುಮಾ ಮಂಟಪ ಮಾಡಿದ್ರು. ಅಲ್ಲಿನೂ ಏನದ ಅಂತಂದ್ರೆ ಹನುಮಾ ಮಂಟಪದಲ್ಲಿ ವುಮೆನ್ಸ್ನೂ ರಿಸರ್ವೇಷನ್ ಕೊಟ್ಟಿಗೆಸಂದು ವುಮೆನ್ಸ್ನೂ ಏನದ ಅಂದರೆ ಅಲ್ಲಿ ಹನುಮಾ ಮಂಟಪ ಅಕ್ಕ ಮಾದೇವಿ ಇರ್ಬೋದು, ಲಕ್ಕ ಅದಕ್ಕೆ ಲಕ್ಕಮ್ಮ ಇರ್ಬೋದು, ಯಾರ್ಯಾಕೆ ಇರ್ಲಕ್ಕ ಅಲ್ಲಿ ಏನದ ಅಂದ್ರೆ ವುಮೆನ್ಸ್ ಎಂಪವರ್ಮೆಂಟ್ ಕೊಟ್ಟು ಯಾವುದೇ ಜಾತಿ ಯಾವುದೇ ಧರ್ಮ ಇರ್ಲಕ್ಕ ಅದರಾಗೆಲ್ಲ ಎಲ್ಲರಿಗೂ ಸ್ಪಂದನೆ ಕೊಟ್ಟು ಕೇಸನ್ನು ನಡೆಸಿದ್ರು. ಅದ್ರ ಸಲುವಾಗಿ ನಾವೆಲ್ಲರೂ ಕೂಡ ಕೇಸಿಂದ ಏನದ ಅಂತಂದ್ರೆ ಇಲ್ಲೇನದ ಅಂದ್ರೆ ಬಸವಣ್ಣರ ಹುಟ್ಟುಹಬ್ಬವನ್ನು ಮಾಡ್ತಿದ್ದೆವು. ಇದು 886ನೇ ಹುಟ್ಟುಹಬ್ಬನ, ಇದಕ್ಕೆಲ್ಲರೂ ಸ್ಪಂದನೆ ಮಾಡ್ಲಿಕ್ಕಿದ್ದಾರೆ. ನಾವೆಲ್ಲರೂ ಕೂಡ ವಜ್ರಮನೆಯನ್ನು 886ನೇ ಜಯಂತ್ಯೋತ್ಸವ ಅಂಗವಾಗಿ ನಾಡಿನ ಸಮಸ್ತ ಜನತೆಗೂ ಹಾಗೂ ಕಲಬುರಗಿ ಜನತೆಗೂ ಹಾರ್ದಿಕ ಶುಭಾಶಯಗಳು. ಇದೇ ರೀತಿ ಏನು ಇದೇ ರೀತಿ ಈ ರೋಡಿನಿಂದ ಯಾವಾಗಲೂ ವಿಜೃಂಭಣೆಯಿಂದ ಮಾಡ್ತಿರೋ ತಮ್ಮ ಸಪೋರ್ಟಿಂದ ಬಿಲ್ಗುಂದಿ ಮಾಮೋರಾಗಿರಲಿ, ಪರಮೇಶ್ವರ ಅಂಕ ಇರಲಿ, ನಮ್ಮ ತಂದೆಯವರಾದ ಅಶೋಕ್ ಹೊನ್ನಳ್ಳಿಯವರಲ್ಲಿ, ರವೀಂದ್ರ ಹೊನ್ನಳ್ಳಿಯವರಾಗಲಿ, ಎಲ್ಲರೂ ಬಿಲ್ಗುಂದಿ ಸಾಹೇಬರಾಗಲಿ, ಚಂದ್ರಿಕಾ ಅಂಟಿಯವರಾಗಲಿ, ಯಾರೇ ಆಗಲಿ, ಇದೇ ರೀತಿ ನಮ್ಗೆ ಯಾವಾಗಲೂ ಯಾವಾಗಲೂ ನಮಗೆ ಇದು ಸಹಕಾರ ಮಾಡ್ಕೊತ ಬರ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಇದೇ ರೀತಿ ಲಾಸ್ಟ್ವರೆಗೂ ನಾನು ಮಾಡ್ಕೊತ ಹೋಗ್ತೀನಿ ಅಂತ ಹೇಳ್ತೀವಿ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲಿಂದ. ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ಜಗದ್ಗುರು ಬಸವಣ್ಣನವರ 886ನೇ ಜಯಂತ್ಯೋತ್ಸವದ ನಿಮಿತ್ತ ಸಂಗಮ್ ವೆಲ್ಫೇರ್ ಎಜುಕೇಷನ್ ಸೊಸೈಟಿಯ ಪ್ರತಾಪ್ ನಗರದಲ್ಲಿ ಬರುವ ಹಿರಿಯ ನಾಗರಿಕರ ಹಗಲು ಸೇವಾ ಕೇಂದ್ರದಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಅರ್ಪಿಸುವ ಮೂಲಕ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಅಧ್ಯಕ್ಷರಾದ ಶರಣಪ್ಪ ಓಟಿ ಅವರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸುವ ಮೂಲಕ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿದ್ರಾಮ್ ಕಪ್ಲಾಪೂರೆ ಹಾಗೂ ಪ್ರತಾಪ್ ನಗರದ ಪ್ರಮುಖರು ಮತ್ತು ಹಿರಿಯ ನಾಗರಿಕರು ಪಾಲ್ಗೊಂಡಿದ್ದರು. ಈ ಒಂದು ಪ್ರತಾಪ್ ನಗರದಲ್ಲಿ ಒಂದು ವೃದ್ಧಾಶ್ರಮ ನಾ ತೆಗೆದಿದ್ದೆ. ಭಾಳಷ್ಟು ಮಂದಿಗೆ ಏನು ಅನಿಸ್ತಾ ಇದ್ದಿರ್ಬೋದು, ಇದನ್ನೆಲ್ಲ ಇದು ಯಾಕೆ ತೆಗೆದಾರ, ಇದ್ರದ್ದು ಫಾಯ್ದಾ ಏನಾರ ಭಾಳ ಇರಬೇಕು, ಇವರಿಗೆ ಸರ್ಕಾರದಿಂದ ಏನಾದ್ರು ಭಾಳ ಫಾಯ್ದಾ ಸಿಗ್ತಾ ಇದೆ ಅಂತೇಳಿ ಇವರು ತಕ್ಕೊಂಡು ಕುಂತಾರ. ಮತ್ತು ಅದು ಸರಿಯಾಗಿ ನಡೀತದ ನಡೆಸಲ್ಲ, ಬಂದಿಡ್ತಾರ, ಬಂದಿಟ್ಟರೆ ಬೇರೆ ರೊಕ್ಕ ಜನ ತಗೊಳತ್ತಾರೇನು ಹಿಂಗೆ ಅಂಬೋದು ಸ್ವಲ್ಪ ಮಂದಿ ನಿಮಗೂ ಅನಿಸಿರ್ಬೋದು, ಜನರಿಗೂ ಅನಿಸ್ತಾ ಇದೆ. ನಿಮ್ಗೆ ಅದು ಖುಲ್ಲ ಮಾಡ್ಲತ್ತೀನಿ, ಇದಕ್ಕೆ ಸಹಾಯಧನ ಒಂದು ದುಡ್ಡಿಂದ ಯಾರಿಂದ ನಾನು ತೊಗೊಂಡಿಲ್ಲ, ಯಾರೂ ಕೊಡ್ತಾ ಇಲ್ಲ. ಒಂದು ದುಡ್ಡಿಂದು ನಾನು ಸಹಾಯಧನ ತೊಗೊಂಡಿಲ್ಲ. ಯಾರೋ ದಾನಿಗಳು ಕೊಟ್ಟರೆ ತೊಗೊಳ್ಳೋಣ ಆಮಂತ ಬೇರೆ, ನೀವು ಮಾಡತ್ತಿರಪ್ಪ ಥೋಡೆ ತೊಗೊಳ್ಳಿ, ಯಾರೋ ಕೊಟ್ಟರೆ ತೊಗೊಳ್ಳೋಣ ಆಮಂತ ಬೇರೆ. ನಾ ಯಾರಿಗೆ ಕೇಳಕ್ಕೆ ಹೋಗಿಲ್ಲ, ಸರ್ಕಾರಕ್ಕೂ ನಾ ಕೇಳಕ್ಕೆ ಹೋಗಿಲ್ಲ. ಆದರೆ ನೀವು ಯಾಕೆ ಮಾಡ್ಲತ್ತೀರಿ ನೋಡಿರಿ, ನಮಗೆ ದೇವರು ಬಸವಣ್ಣವರು ಸಾಕಷ್ಟು ಕೊಟ್ಟಿದ್ದಾರೆ. ಗೊತ್ತಾಯ್ತಲ್ಲ, ಹೇಳಿದ್ರಲ್ಲ ಇವ್ರು ನಮ್ಮ ಒಣಗೇ ಇದ್ದರು, ನಮ್ಮ ಗಲ್ಲೇ ಅದು. ನಾ ರಿಟೈರ್ಡ್ ಗೌರ್ಮೆಂಟ್ ಸ್ಟೂಡೆಂಟ್ ಇದ್ದಿದ್ದ, ದೇವ್ರ ಪುಣ್ಯದಿಂದ ಬಸವಣ್ಣದಿಂದ ನಮಗೇನು ಕಮ್ಮಿಲ್ಲ. ನಮ್ಮ ಮಗ ಮಕ್ಕಳು ಡಾಕ್ಟರ್ ಅನ್ನ ಇಲ್ಲೇ, ನಮ್ಮ ಕುಟುಂಬದವ್ರು ಎಲ್ಲರೂ ಬಂದೀವಿ ನಾವೆಲ್ಲ. ಆದ್ರೆ ನಾವೊಂದು ಮೊದಲು ನಾ ಡಿಪಾರ್ಟ್ಮೆಂಟ್ದಾಗ ಕೆಲಸ ಮಾಡಾಗ ಹೆಣ್ಮಕ್ಳದ್ದು ಖಾತೆದಾಗ ಕೆಲಸ ಮಾಡ್ತಿದ್ರಿ. ಅದಕ್ಕೆ ನನಗೇನು ಒಂದು ವೃದ್ಧಾಶ್ರಮ ಮೂಲಕ ಎಷ್ಟೋ ಮಂದಿಗೆ ಭಾಳ ಲಾಚಾರ ಇರ್ತಾರೆ. ಮತ್ತು ಮಧ್ಯಾಹ್ನ ಟೈಮು ಮನೇಲಿ ಹೇಳಬೇಕು ಹೇಳ್ಬಾರ್ದು ಹೇಳ್ತೀನಿ ನಾ, ಎಲ್ಲರೂ ಗೊತ್ತಿದ್ದ ವಿಷಯ. ಮಧ್ಯಾಹ್ನ ಹೊತ್ತಾಗಲಿ ಸಾಯಂಕಾಲ ಆಗಲಿ ಮನೆಯಾಗ ಊಟದ ಭಾಳ ತೊಂದರೆ ಇರ್ತದೆ, ಒಂದೊಂದು ಊಟದ ತೊಂದರೆ ಇರ್ತದೆ.
ಬಸವನಗೌಡ ಯತ್ನಾಳ್ ಹಿರಿಯ ನಾಗರಿಕರಾಗಿ ಅವರ ಮರ್ಯಾದೆ ಅವರೇ ಕಳೆದುಕೊಳ್ಳುತ್ತಿದ್ದಾರೆ. ಯಾರು ಏನಾದರೂ ಮಾತನಾಡಬೇಕಾದ್ರೆ ಆಧಾರ ಇರಬೇಕು. ನಮ್ಮ ಪಕ್ಷದ ಬಗ್ಗೆ ಮಾತನಾಡೋಕೆ ಅವರ್ಯಾರು ಎಂದು ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಚಿಂಚೋಳಿ ತಾಲೂಕಿನ ರೆಡ್ಗಲ್ ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ನಾಯಕರು ಬಾಯಿಗೆ ಬಂದ ಹಾಗೆ ಮಾತುಗಳನ್ನು ಆಡುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಬಿಜೆಪಿ ನಾಯಕರು ಬರೀ ಪ್ರಚಾರಕ್ಕಾಗಿ ಈ ರೀತಿ ಮಾತನಾಡುತ್ತಿದ್ದಾರೆ. ಇದೇ ಯತ್ನ ಸಂವಿಧಾನ ಬದಲಿಸುವ ಮಾತನಾಡಿದ್ದಾರೆ. ಬಿಜೆಪಿ ಮೊದಲು ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದು ದಿನೇಶ್ ಗುಂಡೂರಾವ್ ಅವರು ಕಿಡಿಕಾರಿದ್ರು. ಇನ್ನು ನಾನು ಮನಸ್ಸು ಮಾಡಿದ್ರೆ ಎಂಬಿ ಪಾಟೀಲ್ರನ್ನ ಬಿಜೆಪಿಗೆ ಸೇರಿಸಿಕೊಳ್ಳುತ್ತೇನೆ ಎಂಬ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಅವರು, ಎಂಬಿ ಪಾಟೀಲ್ರನ್ನ ಅವರನ್ನು ಸೇರಿಸಿಕೊಳ್ಳುತ್ತಾರೆ. ಈ ಹಿಂದೆ ಯತ್ನಾಳ್ ಬಿಜೆಪಿ ಬಿಟ್ಟು ಹೋಗಿ ಮತ್ತೆ ಬಿಜೆಪಿಗೆ ಸೇರಿದವರು. ಸಂವಿಧಾನ ಬದಲಿಸ್ತೀವಿ, ಅಂಬೇಡ್ಕರ್ ಪ್ರತಿಮೆ ಧ್ವಂಸ ಮಾಡ್ತೀವಿ ಅನ್ನೋರಿಗೆ ಬಿಜೆಪಿ ಟಿಕೆಟ್ ನೀಡಿದೆ. ಸಮಾಜವನ್ನ ಒಡೆಯುವ ಕೆಲಸ ಮಾಡ್ತಿರೋ ಇವರಿಗೆ ನಾಚಿಕೆ ಆಗಲ್ವಾ ಎಂದು ಇದೇ ವೇಳೆ ದಿನೇಶ್ ಗುಂಡೂರಾವ್ ವಾಗ್ದಾಳಿ ನಡೆಸಿದ್ರು. ಅಂತ್ಯ ಮಾಡ್ಲಿಕ್ಕೆ ಕಾಂಗ್ರೆಸ್ ನವರು ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಹಂಗಾಗಿನೇ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ತದೆ ಕಾಂಗ್ರೆಸ್ ನಲ್ಲಿ. ಪಕ್ಷದ ವಿಚಾರ ಬಗ್ಗೆ ಅವರು ಗಮನ ಆಯ್ತಾ? ಸುಮ್ಮನೆ ಇದನ್ನೆಲ್ಲ ಕೂಡ ಏನೋ ಸುರೇಶ್ ಗೌಡರು ಹೇಳ್ತಾರೆ, ಪರಮೇಶ್ವರ್ ಕೆಲಸ ಮಾಡಿಲ್ಲ, ಎತ್ತಾಳ್ ಹೇಳ್ತಾರೆ, ಶಿವಕುಮಾರ್ ಅವರು ಏನೋ ಮಾಡ್ತಾವ್ರೆ, ಏನಿದೆಲ್ಲ ಇದೇ ನನಗೆ ಅನ್ಸೋದು. ಇದು ಏನೊಂದು ವಿರೋಧ ಪಕ್ಷನ, ಇದು ಏನಂತ ಜವಾಬ್ದಾರಿ ಇದೆಯಾ ಅವರಿಗೆ? ಏನಾದರೂ ಹೇಳಿಕೆ ಕೊಡಬೇಕಾದ್ರೆ ಸ್ವಲ್ಪ ಆಧಾರ ಇಟ್ಕೋಬೇಕು. ಸುಮ್ಮನೆ ಈ ಥರ ಒಂದು ಸೀನಿಯರ್ ಲೀಡರ್ ಆಗಿ ಎತ್ತಾಳವ್ರು ಈ ಥರ ಮಾತಾಡ್ತಕ್ಕಂಥ ಅವ್ರಿಗೆ ಶೋಭೆ ತರೋದಿಲ್ಲ. ಅವರ ಮರ್ಯಾದೆ ಇವತ್ತು ಅವರೇ ಕಳ್ಕೊಳ್ತಾವ್ರೆ. ಅವರ ಇವತ್ತು ಒಂದು ಜೋಕರ್ ಆಗ್ಬಿಟ್ಟಿದ್ದಾರೆ. ಜಾಧವ್ ಇಂಜೆಕ್ಷನ್ಗೆ ನೀರ್ ಹಾಕಿದ್ದಾರೋ ಔಷಧಿ ಹಾಕಿದ್ದಾರೋ ಗೊತ್ತಿಲ್ಲ ಎಂದು ಡಿಸಿಎಂಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಜಿಲ್ಲೆಯ ಚಿಂಚೋಳಿ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಹಿನ್ನೆಲೆಯಲ್ಲಿ ಚಂದನೇಕಾರ್ ಗ್ರಾಮದಲ್ಲಿ ಕಾಂಗ್ರೆಸ್ ಪ್ರಚಾರದ ಸಭೆಯಲ್ಲಿ ಡಿಸಿಎಂ ಪರಮೇಶ್ವರ್ ಮಾತನಾಡಿ, ಡಾಕ್ಟರ್ ಉಮೇಶ್ ಜಾಧವ್ ಮೊದಲ ಬಾರಿಗೆ ಗೆದ್ದಾಗ ರಾಜಕೀಯ ಕಾರ್ಯದರ್ಶಿ ಮಾಡಿದ್ದೆವು, ರಾಜಕೀಯ ಅನುಭವವಿಲ್ಲದೆ ಇದ್ದರೂ ರಾಜಕೀಯ ಕಾರ್ಯದರ್ಶಿ ಮಾಡಲಾಯಿತು. ಇದಕ್ಕೂ ಮೊದಲು ಜಾಧವ್ ಕಲಬುರಗಿಯ ಇಎಸ್ಐ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದ್ರು. ಇಂಜೆಕ್ಷನ್ ಅಲ್ಲಿ ಔಷಧಿ ಹಾಕಿದ್ದಾನೋ ನೀರ್ ಹಾಕಿದ್ದಾನೋ ಗೊತ್ತಿಲ್ಲ. ಇಎಸ್ಐ ನಲ್ಲಿದ್ದಾಗ ಅವರ ಮೇಲೆ ಕೇಸ್ ಇತ್ತು ಎಂದು ಆರೋಪಿಸಿದರು. ಇಎಸ್ಐ ಆಸ್ಪತ್ರೆನಲ್ಲಿ ಡಾಕ್ಟ್ರು ಅಂತ ಹೇಳ್ಕೊಂಡು ಇಂಜೆಕ್ಷನ್ ನಲ್ಲಿ ಔಷಧಿ ಹಾಕ್ತಿದ್ನೋ ನೀರ್ ಹಾಕ್ತಿದ್ನೋ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲಪ್ಪ. ನನ್ಗೆ ಯಾರು ಹೇಳಿದ್ರು ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು, ಸಸ್ಪೆಂಡ್ ಮಾಡಿದ್ರು, ಇನ್ನೂ ಎನ್ಕ್ವೈರಿ ಪೆಂಡಿಂಗ್ ಇದೆ ಅಂತ ಹೇಳಿದ್ರು ಇಎಸ್ಐ ನಲ್ಲಿ. ಅದನ್ನ ವಿಚಾರ ಮಾಡ್ತೀನಿ ನಾನು, ಸರ್ಕಾರ ನಮ್ದಿದೆ, ವಿಚಾರ ಮಾಡ್ತೀನಿ. ಅಂಥ ವ್ಯಕ್ತಿಯಿಂದ ಕರ್ಕೊಂಡು ಬಂದು ಖರ್ಗೆ ಸಾಹೇಬ್ರು ಹೇಳ್ತಿದ್ರು, ವಿದ್ಯಾವಂತ ಬುದ್ಧಿವಂತ ಅಟ್ಲ ಇಟ್ಲ ಅಂತ ಕರ್ಕೊಂಡು ಬಂದು ಅವರಿಗೆ ಟಿಕೆಟ್ ಕೊಡ್ರಪ್ಪ. ಒಬ್ಬ ಬಂಜಾರ ಸಮುದಾಯದ ಕಾಂಗ್ರೆಸ್ ಪಕ್ಷ ದಲಿತರನ್ನು ಜೀತಕ್ಕಿಟ್ಟುಕೊಂಡಿದೆ. ಅದು ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರನ್ನು ಹೀಗಾಗಿ ಜೈಲಿನ ಕೈದಿಗಳಂತೆ ನಡೆಸಿಕೊಳ್ಳುತ್ತಿದೆ ಎಂದು ಬಿಜೆಪಿ ವಕ್ತಾರ ಚಲುವಾದಿ ನಾರಾಯಣಸ್ವಾಮಿ ಮಂಗಳವಾರ ಇಲ್ಲಿ ಆರೋಪಿಸಿದ್ದಾರೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾಭಿಮಾನ ಇರುವ ದಲಿತ ಮುಖಂಡರು ಕಾಂಗ್ರೆಸ್ನಲ್ಲಿ ಇರಲು ಸಾಧ್ಯವೇ ಇಲ್ಲ ಎಂದರು. ಉಮೇಶ್ ಜಾಧವ್ ಒಬ್ಬ ಗೋಮುಖ ವ್ಯಾಘ್ರ ಎಂಬ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಟೀಕೆಗೆ ತಿರುಗೇಟು ನೀಡಿದ ಅವರು, ದಿನೇಶ್ ಗುಂಡೂರಾವ್ಗೆ ತಂದೆಯ ಹೆಸರಿನ ಬಲ ಇದೆ, ಹೆಸರಿನಿಂದ ಗುಂಡೂರಾವ್ ತೆಗೆದರೆ ದಿನೇಶ್ ದೊಡ್ಡ ಶೂನ್ಯ ಎಂದು ಕುಟುಕಿದರು. ಉಮೇಶ್ ಜಾಧವ್ 50 ಕೋಟಿಗೆ ಮಾರಾಟ ಆಗಿದ್ದಾರೆ ಎಂದು ಕಾಂಗ್ರೆಸ್ನವರು ಆರೋಪ ಮಾಡುತ್ತಲೇ ಇದ್ದಾರೆ. ಅವರದ್ದೇ ಸರ್ಕಾರ ಇದೆ, ತಾಕತ್ತಿದ್ದರೆ ತನಿಖೆ ಮಾಡಿ ಆರೋಪ ಸಾಬೀತುಪಡಿಸಲಿ ಎಂದು ಸವಾಲ್ ಹಾಕಿದರು. ಬಿಜೆಪಿ ದಲಿತ ವಿರೋಧಿಯಲ್ಲ, ಆದರೆ ದಲಿತರು ಬಿಜೆಪಿ ಜೊತೆಗೆ ಅಂತರ ಕಾಯ್ದುಕೊಂಡಿದ್ದಾರೆ, ಆ ಅಂತರ ನಿವಾರಣೆಗೆ ನಾನು ಶ್ರಮಿಸುತ್ತೇನೆ ಎಂದರು. ಸ್ಲಂ ಮೋರ್ಚಾ ಕಾರ್ಯದರ್ಶಿ ರವಿಚಂದ್ರ ಕಾಂತಿಕರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಅಂಬರಾಯ್ ಅಷ್ಟಗಿ, ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಭಾರತಿ ಮೊಗದುಂ, ರಾಮಚಂದ್ರ ಜಾಧವ್ ಇದ್ದರು. ಆದ್ರೆ ಕಾಂಗ್ರೆಸ್ ಅಲ್ಲಿ ನಾನು ಇರ್ತಿದ್ದೆ, ನೀವ್ ಯಾಕೆ ಜನತಾ ದಳ ಸೇರಿದ್ರಿ? ನೀವೆಲ್ಲ ಜನತಾ ದಳದಲ್ಲಿ ಯಾಕೆ ಮಾಡಿದ್ರಿ? ನಾನು ಕಾಂಗ್ರೆಸ್ನವರು, ಕಾಂಗ್ರೆಸ್ ಅಲ್ಲಿ ಇರ್ತಿದ್ದೆ. ಆದ್ರೆ ನೀವು ಮಾಡಿಕೊಂಡಿರ್ತಕ್ಕಂತ ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆ ನನಗೂ ಇಷ್ಟ ಇಲ್ಲ, ಅದರಿಂದ ಅವ್ರವ್ರು ಬಂದಿದ್ದಾರೆ. ನೀವೇನ್ ಬೇಕಾದ್ರೂ ಮಾಡ್ಬೋದು, ನಾವೇನ್ ಬೇಕಾದ್ರೂ ಮಾಡಬಾರ್ದು ವ್ಯಕ್ತಿಯಾಗಿ, ಅಂದ್ರೆ ಪಕ್ಷ ನೀವೇನ್ ಬೇಕಾದ್ರೂ ಮಾಡ್ಬೋದು ನಿಮ್ಮ ಅನುಕೂಲಕ್ಕಾಗಿ. ಅದಕ್ಕೆ ಇಂಥ ಒಂದು ಅನಿಷ್ಟ ಪದ್ಧತಿ ಅಥವಾ ಇದು ಇಂಥ ಸರ್ಕಾರ ವ್ಯವಸ್ಥೆ ನನಗೆ ಇಷ್ಟ ಇಲ್ಲ ಅಂತೇಳಿ ಅವರು ಬಿಜೆಪಿಗೆ ಬಂದಿದ್ದಾರೆ. ಅದರ ಒಂದು ಬೇರೆ
ಒಂದು ವಸ್ತು ಬೇಕು ಹೇಳಿದ್ರು. ನಾನು ನೋಡಿದೆ ಮಾಧ್ಯಮದಲ್ಲಿ 50 ಕೋಟಿಗೆ ಸೇಲ್ ಆಗಿದ್ದಾರೆ ಅಂತ. ಇವರಿಗೆ ಫಿಗರ್ ಕೊಟ್ಟವ್ರು ಯಾರು 50 ಕೋಟಿ ಅನ್ನೋದನ್ನ? ಫಿಗರ್ ಯಾರು ಕೊಟ್ರು ಇವರಿಗೆ? ಇವ್ರು ನೋಡಿದ್ರ ಇವರು ದುಡ್ಡಿಗೆ ಮಾರಾಟ ಆಗಿರೋದವ್ರು ಗೊತ್ತಾ? ಅಥವಾ ದುಡ್ಡು ಇವ್ರು ಇವ್ರಿಗೆ ಕೊಟ್ರು, ಇವ್ರು ಇಷ್ಟೇ ಕೊಟ್ರು, ಇವ್ರು ತೂಕ ಮಾಡಿದ್ರ ಅಥವಾ ಎಣಿಕೆ ಮಾಡಿದ್ರ ಇವರು? ಇದು ಇಷ್ಟೊಂದು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮಾತಾಡೋ ಮಾತುಗಳಲ್ಲ ಇವೆಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಜಾಧವ್ ಅವರಿಗೆ ವಲಿಯ ಅವಕಾಶ ನೀಡಲಾಗಿತ್ತು, ಆದರೆ ಅವರು ಹಣಕ್ಕಾಗಿ ಅಧಿಕಾರಕ್ಕಾಗಿ ಶಾಸಕ ಸ್ಥಾನವನ್ನು ಮಾರಿಕೊಂಡಿದ್ದಾರೆ ಎಂದು ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಆರೋಪಿಸಿದ್ರು. ಜಿಲ್ಲೆಯ ಚಿಂಚೋಳಿ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಹಿನ್ನೆಲೆಯಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಾಧವ್ಗೆ ಕಾಂಗ್ರೆಸ್ ರಾಜಕೀಯ ಜನ್ಮ ನೀಡಿದ ಪಕ್ಷ, ಆದರೆ ಈಗ ಕಾಂಗ್ರೆಸ್ಗೆ ಮೋಸ ಮಾಡುವ ಮೂಲಕ ತಾಯಿಗೆ ಜಾಧವ್ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ಆದ್ದರಿಂದ ಈ ಚುನಾವಣೆಯಲ್ಲಿ ನಿಮ್ಮ ಮತವನ್ನು ಮಾರಿಕೊಂಡು ಬಿಜೆಪಿ ಸೇರುವ ಜಾಧವ್ಗೆ ಪಾಠ ಕಲಿಸಬೇಕಾದ್ರೆ ತಾವು ಈ ಬಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುಭಾಷ್ ರಾಥೋಡ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಎಂದು ಮನವಿ ಮಾಡಿಕೊಂಡಿದ್ರು. ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡತಕ್ಕಂಥ ಕೆಲಸನ ಮುಂದುವರಿಸ್ತೇವೆ, ಸುಭಾಷ್ ರಾಥೋಡ್ ಅವರ ಮುಖಾಂತರ ಮುಂದುವರಿಸ್ತೀವಿ. ಯಾರು ನಮ್ಮ ಒಂದು ಪಕ್ಷಕ್ಕೆ ದ್ರೋಹ ಮಾಡಿದರೆ, ಮೋಸ ಮಾಡಿದರೆ ಅಂತವರಿಗೆ ನೀವು ಪಾಠವನ್ನು ಕಲಿಸ್ತೀವಿ. ಪಾರ್ಲಿಮೆಂಟ್ ಅಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾರ್ಲಿಮೆಂಟ್ ಸದಸ್ಯರಾಗಿ ದೇಶದ ದೊಡ್ಡ ಹುದ್ದೆಗಳಿಗೆ ಹೋಗ್ತಕ್ಕಂತ ಅವಕಾಶ ಅವರಿಗೆ ಸಿಕ್ಕೇ ಸಿಗ್ತದೆ. ಯಾವುದೇ ಕೆಲಸ ಇರಲಿ, ಚಿಂಚೋಳಿಯ ಮತಕ್ಷೇತ್ರಕ್ಕೆ ಯಾವುದೇ ಕೆಲಸಗಳಿರಲಿ, ಅದೆಲ್ಲವನ್ನು ಕೂಡ ಮಾಡಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಕಾಂಗ್ರೆಸ್ನ ಅಧ್ಯಕ್ಷನಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ನಿಮಗೆ ಮಾಡಿಕೊಡ್ತೀವಿ. ನಿಮ್ಮ ಪರವಾದಂತ ಕೆಲಸಗಳನ್ನ ಮಾಡಿಸ್ತಕ್ಕಂಥದಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ, ಜೊತೆಗೆ ಇರ್ತೀವಿ. ಅದೇ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಇನ್ನು ಹೆಚ್ಚು ಭಾಷಣ ಮಾಡಿದರೆ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಕೂಡ ಮಾತಾಡ್ತಾರೆ, ಖರ್ಗೆ ಸಾಹೇಬರು ಕೂಡ ಮಾತಾಡ್ತಾರೆ, ನಾವೆಲ್ಲರೂ ಕೂಡ ಹಸ್ತದ ಗುರುತು ಅದಕ್ಕೆ ಮತವನ್ನು ಚಲಾಯಿಸಬೇಕು. 19 ತಾರೀಕು ಆಗ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಯ. ಅಂಬಾಲಾ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರ ಸಭೆ ನಡೆಸಿದ ಎಐಸಿಸಿ ಮಹಾಕಾರ್ಯದರ್ಶಿ ಪ್ರಿಯಾಂಕಾ ವಾದ್ರಾ ಮಹಾಭಾರತದಲ್ಲಿನ ಪಾತ್ರವನ್ನು ಪ್ರಧಾನವಾಗಿ ಉಲ್ಲೇಖಿಸಿದರು. ದೇಶವು ಅಹಂಕಾರಿಗಳನ್ನು ಎಂದಿಗೂ ಕ್ಷಮಿಸಿಲ್ಲ, ಇಂತಹ ಅಹಂಕಾರ ದುರ್ಯೋಧನನಲ್ಲಿಯೂ ಇತ್ತು. ಕೃಷ್ಣ ಪರಮಾತ್ಮ ಇದನ್ನು ಆತನಿಗೆ ತಿಳಿಸಲು ಮುಂದಾದಾಗ ದುರ್ಯೋಧನ ಕೃಷ್ಣನನ್ನೇ ಬಂಧಿಸಲು ಯತ್ನಿಸಿದ್ದ. ವಿನಾಶ ಕಾಲ ಸಮೀಪಿಸಿದಾಗ ಮನುಷ್ಯ ವಿವೇಕ ಕಳೆದುಕೊಳ್ಳುತ್ತಾನೆ ಎಂದು ಎಐಸಿಸಿ ಮಹಾಕಾರ್ಯದರ್ಶಿ ಪ್ರಿಯಾಂಕಾ ವಾದ್ರಾ ಹೇಳಿದ್ದಾರೆ. ಪ್ರಿಯಾಂಕರ ಈ ಮಾತುಗಳು ಪ್ರಧಾನಿ ಮೋದಿ ಅವರನ್ನುದ್ದೇಶಿಸಿ ಹೇಳಿರುವುದು ಎಂದು ವ್ಯಾಖ್ಯಾನಿಸಲಾಗಿದೆ. ಇತ್ತೀಚೆಗೆ ಪ್ರಧಾನಿ ಮೋದಿ ಚುನಾವಣೆಯಲ್ಲಿ ಮಾತನಾಡುತ್ತಾ ಮಾಜಿ ಪ್ರಧಾನಿ ದಿ ರಾಜೀವ್ ಗಾಂಧಿ ಭ್ರಷ್ಟಾಚಾರಿ ನಂಬರ್ 1 ಎಂದು ಕುಖ್ಯಾತಿಯೊಂದಿಗೆ ಕೊನೆಯುಸಿರೆಳೆದರು ಎಂದು ಹೇಳಿದರು. ಇದಕ್ಕೆ ಪ್ರಿಯಾಂಕಾ ಮೇಲಿನಂತೆ ತಿರುಗೇಟು ನೀಡಿದ್ದಾರೆ ಎನ್ನಲಾಗಿದೆ. किसी एक परिवार के बारे में नहीं है, ये चुनाव उन करोड़ों परिवारों के बारे में है जिनकी उम्मीदें, जिनकी आशाएं इस सरकार ने, इस प्रधानमंत्री ने पूरी तरह से